ಇಂದೇ ಡೌನ್ಲೋಡ್ ಮಾಡಿ ಮತ್ತು ನಿಮ್ಮ ನೆಚ್ಚಿನ ಶೋಗಳನ್ನು ಆನಂದಿಸಿ. ರಾಣಿ, ನಂಗೆ ಗೊತ್ತಿತ್ತಮ್ಮ, ಖಂಡಿತವಾಗೂ ನಂಗೆ ಗೊತ್ತಿತ್ತು. ನನ್ನ ಸೊಸೆ, ನನ್ನ ದೇವತೆ ವಾಪಸ್ ಬರ್ತಾಳೆ ಅಂತ ನಂಗೆ ಗೊತ್ತಿತ್ತು. ನಂಗಿನ್ಯಾವುದೇ ಭಯ ಇಲ್ಲ, ನಂಗಿನ್ಯಾವುದೇ ಭಯ ಇಲ್ಲವೇ ಇಲ್ಲ. ನಾನು ಎಲ್ಲೂ ಹೋಗದೆ ಇಲ್ಲೇ ಉಳ್ಕೋತೀನಿ ಅಂತ ನಿಮ್ಗೆ ಗೊತ್ತಾಯ್ತು? ನಮ್ದವ್ರನ್ನ ನಡು ನೀರಿನಲ್ಲಿ ಬಿಟ್ಟು ಹೋಗ್ಬಾರ್ದು ಅನ್ನೋ ಬುದ್ಧಿನ ನಿಮ್ಮಣ್ಣ ನಿಂಗೆ ಕಲ್ಸ್ಕೊಟ್ಟಿದ್ದಲ್ಲಮ್ಮ. ನೀನು ಒಂದ್ಸಲ ಯಾರು ಸ್ವಂತದವ್ರು ಅಂತ ಅನ್ಕೊಂಡ್ರೆ ಕಡೆಗಳಿಗೆವರೆಗೂ ಅವ್ರ ಜೊತೆ ಇರ್ತೀಯ ಅನ್ನೋದನ್ನ ನಿನ್ ಕಣ್ಗಳೇ ಹೇಳ್ತಿದೆ ಅಮ್ಮ. ಅಂತ ಬುದ್ಧಿ, ಅಂತ ಸಂಸ್ಕಾರ ಶಿವಣ್ಣನಿಂದ ನಿಂಗೆ ಬಂದಿದೆ. ನಂಬಿಕೆ ಅನ್ನೋದು ಎದೆ ಒಳಗೆ ಇಳಿದು ಕಾಂತಿ ಕಣ್ಣಲ್ಲಿ ಹೊರಹೊಮ್ಮೋದಕ್ಕೆ ನಿಮ್ಮಣ್ಣನ ಹೆಸರು ಒಂದೇ ಸಾಕಮ್ಮ, ಒಂದೇ ಸಾಕು. ಸತ್ಯ ಗೊತ್ತಾದ್ಮೇಲೂ ನೀ ಇಲ್ಲೇ ಇರ್ತೀನಿ ಅಂದಿಯಲ್ಲ, ನಿನ್ ಋಣ ನಾನು ಹ್ಯಾಕ್ ತೀರಿಸ್ಲಿ? ನಿನ್ ಪಾದಕ್ಕೆ ನನ್ನ ತಲೆ ಇಟ್ರು ತಪ್ಪಿಲ್ಲವ. ಅತ್ತೆ ಅತ್ತೆ ಅತ್ತೆ, ನೀವು ದೊಡ್ಡವರು, ಹಿಂಗೆಲ್ಲ ಕಾಲು ಬೀಳ್ಬಾರ್ದು. ಅತ್ತೆ ಅಂತ ಕರಿತೀಯಮ್ಮ ನನ್ನ, ಅತ್ತೆ ಅಂತ. ಆದ್ರೆ ನನ್ ಮಗನ ಒಪ್ಕೊಂಡ್ಬಿಟ್ಯ. ಅತ್ತೆ, ಮೊದಲು ಅವ್ರು ನನ್ನ ಗಂಡ ಆದ್ಮೇಕೆ ನೀವು ನನ್ನ ಅತ್ತೆ ಆಗಿದ್ದು. ಮುತ್ನಂತ ಮಾತಾಡ್ಬಿಟ್ಟೆಮ್ಮ, ಮುತ್ನಂತ ಮಾತಾಡ್ಬಿಟ್ಟೆ. ಅತ್ತೆ, ಎಲ್ಲರೂ ಇವ್ರನ್ನ ಬುದ್ಧಿವಂತರು, ಸಾನೆ ಓದೋರೆ, ಪಾರಿನಾಗವ್ರೆ ಅಂತ ಹೇಳಿದ್ಕೆ ನಾನು ಇವ್ರನ್ನ ಪಿರುತಿ ಮಾಡ್ತಿದ್ದೀನಿ ಅನ್ಕೊಂಡ್ರ? ನನಗಿಷ್ಟ ಆಗಿದ್ದು ಇವ್ರ ಒಳ್ಳೆತನ, ಅವ್ರಿಗಿರೋ ಮಗಿನಂತ ಮನಸ್ಸು. ಯಾವ ಸ್ಕೂಲು ಕಾಲೇಜಿನಲ್ಲಿ ಈ ಥರ ಸರ್ಟಿಫಿಕೇಟ್ ಕೊಡ್ತಾರೆ ಹೇಳಿ? ಮನ್ಸ ಕೊಡೋಕ್ಕೆ ಸಾಧ್ಯ ಇರೋದು ವಿದ್ಯೆ ಮಾತ್ರ, ಆದರೆ ಬುದ್ಧಿ ಕೊಡೋದು ಆತ್ಮಾಕಳವ. ಮನ್ಸ ಕೊಡೋ ವಿದ್ಯೆ ಅಹಂಕಾರನೂ ಕಲಿಸ್ತೈತೆ, ಆದರೆ ಮಾಕಳವ ಕೊಡೋ ಬುದ್ಧಿ ವಿನಯ ಹೇಳ್ಕೊಡ್ತೈತೆ. 1000 ಸುಳ್ಳು ಹೇಳಿ ಒಂದು ಮದುವೆ ಮಾಡ್ತಾರಂತೆ, ಅದ್ರಲ್ಲಿ ತೆಪ್ಪೇನೈತೆ? ಅವ್ರ ಮಕ್ಕಳಿಗೆ ಮದುವೆ ಆಗಿ ಸಂದಾಗಿರ್ಬೇಕು ಅಂತ ಕನಸಿರ್ತೈತೆ. ಆಗೋದೆಲ್ಲ ಒಳ್ಳೇದಕ್ಕೆ ಅಲ್ವೇ? ನನಗೆ ಸಾನೆ ಓದೋರೆ ಅಂತ ಸುಳ್ಳು ಹೇಳಿ ತೋರಿಸಿದ ಮನುಗೌಡ್ರಿಗಿಂತ ಮನಸ್ಸು ತುಂಬ ಹಾಲು ತುಂಬಿಕೊಂಡಿರೋ ಈ ನನ್ನ ದೊರೆನೇ ಇಷ್ಟ. ನಾನು ವಯಸ್ಸಿನಲ್ಲಿ ದೊಡ್ಡವಳು ಇರ್ಬೋದು ತಾಯಿ, ನೀನು ಕುಣಿದಲ್ಲೂ ದೊಡ್ಡವಳಮ್ಮ. ಪುರಾಣ ಪುಣ್ಯಕಥೆನಲ್ಲಿ ಬರುವಂತ ಪತಿವ್ರತೆ ತೂಕಕ್ಕೆ ಮಾತಾಡ್ಬಿಟ್ಟಿಯಲ್ಲ ತಾಯಿ ನೀನು. ಬಾ ಬಾ ಕೂತ್ಕೋ. ನನ್ನ ಮಗನ್ನ ನಿನ್ ಮಡ್ಲಿಗೆ ಹಾಕಿದ್ದೀನಿ. ಇನ್ಮೇಲೆ ನೀನೇ ಅವನಿಗೆ ತಾಯಿ, ನೀನೇ ಅವನಿಗೆ ಹೆಂಡತಿ, ನೀನೇ ಅವನಿಗೆ ಸ್ನೇಹಿತೆ. ಇನ್ಮೇಕೆ ಇವ್ರ ಹೆಸರು ನಂದೆಯ, ನನ್ನ ಹೆಸರು ಇವ್ರದೆಯ. ನನ್ನ ಮಗ ಮನು ಬುದ್ಧಿವಂತ ಅಲ್ಲಮ್ಮ, ಅಲ್ಲ.
ಪಾರು ಅಲ್ಲ ಪಾರು, ನಮ್ ರಾಣಿನ ಎಂತ ಮನೆ ಕೊಟ್ಟು ಮದುವೆ ಮಾಡಿದೀವಿ. ಅವಳು ಹೆಸರು ತಕ್ಕಂಗೆ ಬರೀ ರಾಣಿ ಅಲ್ಲ, ಮಹಾರಾಣಿ ಹಂಗಿರ್ತಾಳೆ. ಅಲ್ವಾ ಸುಮತಿ ಅಮ್ಮ? ಹೌದಪ್ಪ. ನೋಡ್ದಾ, ಸುಮತಿ ಅಮ್ಮನೇ ಹೇಳ್ಬಿಟ್ರು, ನಮ್ ರಾಣಿ ಇಲ್ಲಿ ಬಂಗಾರದಂಗಿರ್ತಾಳೆ ಅಲ್ವೇನ್ರವ? ಅಲ್ಲ, ನಮ್ಮ ಹಳೆಯಂದ್ರಲ್ಲಿ ಕಾಣ್ತಾ ಇಲ್ವಲ್ಲ? ಶಿವ ತಮ್ಮ ಮಲ್ಕೊಂಡವನೆ. ಓ ಮಲಿಕಳ್ಳಿ ಮಲಿಕಳ್ಳಿ, ಅವರೇ ನೆನ್ನೆ ಹೇಳಿಲ್ವಾ ತಮ್ಮ ತಲೆಯಾಗೆ ಸಾವಿರಾರು ಯೋಚನೆ ಅಂತವಾ. ಅವ್ರು ದೊಡ್ಡ ಕೆಲಸ ಮಾಡೋರು, ಹಂಗೆ ಆ ಗಟ್ಟಿ ನಿದ್ದೆನೂ ಆಗ್ಬೇಕು. ಮಲಿಕಳ್ಳಿ ಮಲಿಕಳ್ಳಿ. ಇನ್ ಮುಂದೆ ಎಲ್ಲಾನು ನಮ್ ರಾಣಿನೇ ನೋಡ್ಕೊಳ್ತಾಳೆ. ನೋಡ್ತಾ ಇರಿ ಈ ಮನೆನ ನಮ್ ಶಿಷ್ಯ ಹೆಂಗ್ ನೋಡ್ಕೋತಾಳೆ ಅಂತ. ಅವಳು ನೋಡ್ಕೊಳ್ಳೋದೆಲ್ಲ ಕಣವ, ನಾವೇ ಅವಳನ್ನ ಚೆನ್ನಾಗಿ ನೋಡ್ಕೋತೀವಿ. ನೀವು ಯಾರು ಯೋಚನೆ ಮಾಡಬೇಡಿ. ಸರಿ ಬರ್ರಿ ಹೋಗುಮ. ನಾನು ರಾತ್ರಿನೇ ಬಸ್ ಹತ್ಬೇಕಿತ್ತು, ಆಗ್ಲಿಲ್ಲ. ಇವಾಗಾರು ಬೇಗ ಹೋಯ್ತೀನಿ, ಇಲ್ಲಾಂದ್ರೆ ನಮ್ಮ ಅಪ್ಪಯ್ಯ ಬಾಯ್ ಬಡ್ಕತಾನೆ. ಅಯ್ಯೋ, ಒಂದ್ ಸ್ವಲ್ಪ ದಿನ ಇಟ್ಬಿಟ್ಟು ಹೋಗೆ ಮಂಜಿ. ನಾನು ಅವತ್ತೇ ಹೇಳಿಲ್ವಾ, ಮೈ ನೇಮ್ ಇಸ್ ಮಂಜಿ, ಐ ಆಮ್ ಓನ್ಲಿ ಕಮಿಂಗ್ ಪಾರ್ಕ್ ಮದ್ವೆ ಮುಂಜಿ. ಮುಂದಕ್ಕೆ ನಿಂದೆ ಮದ್ವೆ ಆಯ್ತಲ್ಲ, ಬತ್ತೀನಿ ತಗ. ಸರಿ ಸರಿ, ಹಂಗಂದ್ರೆ ಹೊರಡುಮ. ಬರು ಹೊರಡೋಣ. ಅಜ್ಜಿ, ಹಂಗಾರೆ ನಾವಿನ್ ಬರ್ತೀವಿ. ನಾಗೇಗೌಡ್ರೆ ಬರ್ತೀವಿ. ಒಳ್ಳೇದು. ಸುಮತಿ ಅಮ್ಮ ಬರ್ತೀವಿ. ರಾಣಿ, ನಮ್ಮ ಮನೆ ಮರುವಾದೆ, ಹೆಸರು ಎಲ್ಲ ನಿನ್ ಕೈನಾಗೈತೆ. ಹಂಗೆ ಈ ನಿಮ್ಮ ಅಣ್ಣನ ಮನ್ಸು ಇಲ್ಲೇ ಇರ್ತೈತೆ. ಆಮೇಲೆ ಅದೇನೇ ಕಷ್ಟ ಇದ್ರು, ಅದೇನೇ ಇದ್ರು, ಒಂದೇ ಒಂದ್ ಕಿತ ಅಣ್ಣ ಅಂತ ಕರೆದ್ಬಿಡವ. ನಾನು ಎಲ್ಲೇ ಇದ್ರು, ಹೆಂಗೆ ಇದ್ರು, ಅದು ಮಧ್ಯರಾತ್ರಿ ಆಗ್ಲಿ, ಸುಂಟ್ರ ಗಾಳಿ ಬಿರುಗಾಳಿ, ಅದು ಏನೇ ಇರಲಿ, ನಾನು ನಿನ್ನ ಕ್ಷಣದಲ್ಲಿ, ಒಂದೇ ಒಂದು ಕ್ಷಣದಲ್ಲಿ ನಿನ್ನ ಕಣ್ಣು ಮುಂದೆ ಇರ್ತೀನಿ. ಸರಿನಾ? ಎಂಥ ತ್ಯಾಗಮೂರ್ತಿ ರಾಣಿ ನೀನು. ನನ್ನ ಬಾಯಿನ ಮುಚ್ಚಿಸ್ಬಿಟ್ಟೆ. ಈ ಮನೆಯವರೆಲ್ಲ ಯಾಕೆ ಹೀಗೆ ಮಾಡಿದ್ರು, ಸುಳ್ಳು ಯಾಕೆ ಹೇಳಿದ್ರು ಅಂತ ಯೋಚನೆ ಮಾಡಿದ್ರೆ ಸಾಗ ಸುಳ್ಳು ಹೇಳಿ ಒಂದು ಮದುವೆ ಮಾಡಿದ್ರು ಅನ್ನೋ ಮಾತೇ ನೆನಪಾಕತ್ತೆ. ಆದರೆ ನಿಮ್ಮಣ್ಣ ಹೇಳ್ದಂಗೆ ನಮ್ಮ ಮನಸ್ಸು ಇಲ್ಲೇ ಇರುತ್ತೆ. ಏನೇ ಇದ್ರು ನಾವಿರ್ತೀವಿ. ಬರ್ತೀವಿ. ನಮ್ಮ ಮನೆ ದೀಪ ಅಣ್ಣಯ್ಯ, ನಮ್ಮೊಡಲ ಜೀವ